ಫ್ಯೂ ಮಂತ್ಸ್ ಬ್ಯಾಕ್ ಆರ್ ಮೇ ಬಿ ಅ ಇಯರ್ ಬಿಪಿನ್ ರಾವತ್ ಅವ್ರು ಇದೇ ರೀತಿಯಾಗಿ ಕ್ರ್ಯಾಶ್ ಅಲ್ಲಿ ಅಂದ್ರೆ ಟೆಕ್ನಿಕಲ್ ಇದರಿಂದ ಅಂತ ಹೇಳ್ತಾರೆ. ಸೊ ಹೌ ಇಸ್ ದಟ್ ಪಾಸಿಬಲ್, ವಾಟ್ ವಾಸ್ ದ ಸಿಚುವೇಶನ್ ಅಂಡ್ ಇದೊಂದು ರೀತಿಯಾಗಿ ಸಸ್ಪಿಷಿಯಸ್ ಆಗಿ ಕಾಣಿಸುತ್ತೆ ಅಂತ ಕೂಡ ಕೆಲವರ ಅಭಿಪ್ರಾಯ. ಸೊ ಅದೇನಾಗಿತ್ತು ಅಂತ ನಿಮಗೆ ಮಾಹಿತಿ ಇರೋದು? ತುಂಬಾ ಹಲವಾರು ವರ್ಷನ್ಗಳು ಓಡಾಡ್ತಾ ಇದ್ವು. ಬಟ್ ಯಾವುದೇ ಒಂದು ಅಪಘಾತ ನಡೆದ ಕೂಡಲೇ ಒಂದು ತನಿಖೆ ನಡೆಯುತ್ತೆ. ಆ ತನಿಖೆಯಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ನೀವೇನು ಹೇಳ್ತಿದ್ದೀರಲ್ಲ, ಏನೋ ಒಂದು ಕುತಂತ್ರ ಇದರ ಹಿನ್ನೆಲೆ ಏನು ಇರ್ಬೋದು ಅಂತೇಳಿ ಅದನ್ನೂ ಪರಿಶೀಲಿಸಲಾಗುತ್ತೆ. ಏನಾಗಿತ್ತು, ಪೈಲಟ್ಗಳ ಆರೋಗ್ಯ ಸರಿ ಇತ್ತಾ, ಏರೋಪ್ಲೇನ್ ಸರಿಯಾಗಿ ಕೆಲಸ ಮಾಡ್ತಿತ್ತ, ಅದರ ಯಾಕೆಂದ್ರೆ ಅದ್ ಹೇಗ್ ಸಾಧ್ಯ ಅಂತ ಇಷ್ಟ ಅಡ್ವಾನ್ಸ್ಡ್ ಇದು ಅಷ್ಟೆಲ್ಲ ಕೇರ್ ತಗೊಂಡಿರ್ತಾರೆ ಅನ್ನುವಂತಹ ಪ್ರಶ್ನೆನೂ ಬಂದೇ ಬರುತ್ತೆ. ಅದಕ್ಕಾಗಿ ಅದು ಕುತೂಹಲ. ಹೌದು, ಇದೇನಾಗುತ್ತೆ ಅಂದ್ರೆ ಈ ಗುಡ್ಡಗಾಡು ಪ್ರದೇಶ, ಪರ್ವತ ಶಿಖರ ಅಲ್ಲೆಲ್ಲ ಒಂದಿಷ್ಟು ಹವಾಮಾನದ ಪ್ರೆಡಿಕ್ಷನ್ ಮಾಡೋಕ್ಕಾಗಲ್ಲ. ಈಗ ಬೆಂಗಳೂರಿನಲ್ಲಿ ನೀವು ವೆದರ್ ರಿಪೋರ್ಟ್ ಫಾರ್ಕಾಸ್ಟ್ ನೋಡಿದ್ರೆ ಮೋಸ್ಟ್ಲಿ ಒಂದು 80% ಅಕ್ಯುರೇಟ್ ಆಗಿರೋ ಒಂದು ರಿಪೋರ್ಟ್ ಸಿಗುತ್ತೆ. ಮಳೆ 2 ದಿವಸ ಮಳೆ ಆಗುತ್ತೆ, ಎಲ್ಲೋ ಸೈಕ್ಲೋನ್ ಇದೆ ಅಲ್ಲಿ, ಇದರಿಂದ ಆಗುತ್ತೆ. ಇದು ಗುಡ್ಡಗಾಡು ಪ್ರದೇಶದಲ್ಲಿ ಏನಾಗುತ್ತೆ ಅಂದ್ರೆ ಇಟ್ ಇಸ್ ಅ ಲೋಕಲ್ ಫೆನೋಮಿನ್. 2 ಇಳಿಜಾರು ಕಣಿವೆಯ ನಡುವೆ ಒಂದಿಷ್ಟು ಕ್ಲೌಡ್ ಫಾರ್ಮೇಶನ್ ಶುರು ಆಗ್ಬಿಡುತ್ತೆ. ಅದು ಆಫ್ಟರ್ನೂನ್. ಓರೋಗ್ರಾಫಿಕ್ ಲಿಫ್ಟಿಂಗ್ ಅಂತ ಹೇಳ್ತಾರೆ, ಓರೋಗ್ರಾಫಿಕ್ ಕ್ಲೌಡಿಂಗ್ ಅಂತ ಹೇಳ್ತಾರೆ. ಅದು ಏನಾಗಿತ್ತು ಅಂದರೆ ನಾವು ಈ ತನಿಖೆಯಲ್ಲಿ ಬಂದ ಒಂದು ಮಾಹಿತಿ ಏನು ಅಂದರೆ, ಈಗ ಹೆಲಿಪ್ಯಾಡಲ್ಲಿದೆ, ಕಾಣ್ತಾ ಇದೆ ಪೈಲಟ್ಗಳಿಗೆ, ಅವರು ಈಗ ಬರಬೇಕು, ಅವ್ರು ನಿಧಾನಕ್ಕೆ ಇಳಿಸ್ಕೊಂಡು ಬರಬೇಕು, ಮಧ್ಯೆ ಒಂದು ಕ್ಲೌಡ್ ಪ್ಯಾಚ್ ಬಂದ್ಬಿಡುತ್ತೆ. ಆ ಕ್ಲೌಡ್ ಪ್ಯಾಚ್ ಬಂದಾಗ ಈಗ ನೋಡಿ ಸ್ಪೇಷಿಯಲ್ ಡಿಸೋರಿಯಂಟೇಷನ್ ಅಂತ ಒಂದು ಪದ ಬರುತ್ತೆ. ಈಗ ನೀವು ಈಗ ನೆಟ್ಟು ಕುತ್ಕೊಂಡಿದ್ದೀವಿ ಹೇಗೆ ಅಂದರೆ ಥ್ರೂ ಐಸ್, ಆ್ಯಂಡ್ ನಾವು ಕಣ್ಣು ಮುಚ್ಚಿದ್ರೆ ಇಟ್ ಈಸ್ ಥ್ರೂ ಇಯರ್ಸ್. ಇಯರ್ನಲ್ಲಿ ಏನಾದ್ರೆ ಇನ್ನರ್ ಇಯರಲ್ಲಿ 3 ಕೊಳವೆಗಳಿದೆ, ಅದರೊಳಗಡೆ ಒಂದು ಫ್ಲೂಯಿಡ್ ಇರುತ್ತೆ. ಸೊ ನೀವು ಹೆಡ್ ಟಿಲ್ಟ್ ಮಾಡಿದರೆ ಅದು ಬ್ರೈನಿಗೆ ಮೆಸೇಜ್ ಕಳಿಸುತ್ತೆ, ನೀವು ಯುವರ್ ಹೆಡ್ ಇಸ್ ಟಿಲ್ಟೆಡ್ ಬಟ್ ಯು ಆರ್ ಕ್ಲೋಸ್ಡ್ ಯುವರ್ ಐಸ್. ಆ ಮೋಡಗಳಲ್ಲಿ ಏನಾಗುತ್ತೆ ಅಂದರೆ, ಮೋಡ ಎಂಟರ್ ಆದ ಕೂಡಲೇ ಈಗ ಏನು ಕಾಣಲ್ಲ ಅಲ್ಲಿ, ಇಟ್ ಈಸ್ ಲೈಕ್ ಅ ಹ್ಯೂಜ್ ಕಾಟನ್ ಏನೋ ಒಂದು ಏನಾಗುತ್ತೆ ಅಂದರೆ, ಮೋಡ ಎಂಟರ್ ಆದ ಕೂಡಲೇ ನಾರ್ಮಲಿ ನಮಗೆಲ್ಲ ತರಬೇತಿ ಕೊಡೋದೇನು ಅಂದರೆ ಜಸ್ಟ್ ಗೆಟ್ ಟು ಇನ್ಸ್ಟ್ರೂಮೆಂಟ್ಸ್, ಯಾಕಂದರೆ ಇನ್ಸ್ಟ್ರೂಮೆಂಟ್ಗಳು ಸುಳ್ಳು ಹೇಳಲ್ಲ. ಬಟ್ ಇದು ಏನಾಯಿತು ಅಂದರೆ, ಇದು ಸಣ್ಣದೊಂದು ಪ್ಯಾಚ್ ಆಫ್ ಕ್ಲೌಡ್, ದೇ ಎಂಟರ್ಡ್ ದ ಪ್ಯಾಚ್ ಆಫ್ ಕ್ಲೌಡ್ ಆ್ಯಂಡ್ ದೇ ಗಾಟ್ ಡಿಸೋರಿಯೆಂಟೆಡ್. ಸೊ ನೌ ಟು ಕಮ್ ಔಟ್ ಅವ್ರೇನು ಕಂಟ್ರೋಲ್ ಮಾಡಿದ್ರು, ಇಟ್ ಈಸ್ ಕಾಲ್ಡ್ CFIT, ಕಂಟ್ರೋಲ್ಡ್ ಫ್ಲೈಟ್ ಇನ್ ಟು ಟೆರೈನ್ ಅಂತೇಳಿ. They know that terrain was there very close, but because they were disoriented, it's a physiological pain. It can happen to anybody. I mean, a pilot with 10,000 hours flying also. ನಮಗೆ ತರಬೇತಿನಲ್ಲಿ ಇದೆ ಒಂದು ಕ್ಲೌಡ್ ಫ್ಲೈಯಿಂಗ್ ತರಬೇತಿ ಕೊಟ್ಟಾಗ ಬೇಕು ಅಂತಲೇ ಕ್ಲೌಡಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕ್ವಿಕ್ಲಿ ಏನು ಮಾಡಬೇಕು ಅಂದರೆ, ಯು ಹ್ಯಾವ್ ಟು follow the instruments, because instruments will never lie. Your body will disillusion you. ಅದು ಬಾಡಿ ಸುಳ್ಳು ಹೇಳಲ್ಲ, ಬಟ್ ನೀವು ನಂಬಕ್ಕಾಗ್ತಾ ಇಲ್ಲ, ಹಿಂಗಾಗ್ತಾ ಇದೆ ನನಗೆ ಅಂತ. ಸೊ ದಟ್ ಈಸ್ ಅ ಪ್ರಾಬ್ಲಮ್. ಇದಿಷ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ಅದ್ಭುತವಾಗಿ ಹೇಳಿದ್ರಿ, ಅಷ್ಟೊಂದು ರೋಚಕ ಕಥೆಗಳು.